ಸಬ್ಬಸಿಗೆ ಸೊಪ್ಪನ್ನು ನೀವು ಯಾವಾಗಲೂ ಬೇಳೆ ಜೊತೆ ಸೇರಿಸಿನೇ ಮಾಡೋದಾ? ಹಾಗಿದ್ರೆ ಒಂದು ಸಾರಿ ನೀವು ಸಬ್ಬಸಿಗೆ ಸೊಪ್ಪನ್ನು ಹೆಸರು ಕಾಳಿನ ಜೊತೆ ಸೇರಿಸಿ ಪಲ್ಯ ಮಾಡಿ ನೋಡಿ. ನಾನಿಲ್ಲಿ ಹೆಸರು ಕಾಳನ್ನು ಕುಕ್ಕರ್ನಲ್ಲಿ ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಬೇಯಿಸಿ ಇಟ್ಕೊಂಡಿದ್ದೀನಿ. ಅದರ ನಂತರ ನಾನು ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಅದಕ್ಕೆ ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕಿ ಬಾಡಿಸಿದ್ದೀನಿ. ಅದರ ನಂತರ ನಾನಿದಕ್ಕೆ ತೊಳೆದು ಕಟ್ ಮಾಡಿ ಇಟ್ಕೊಂಡಂತಹ ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದರ ನಂತರ ನಾನು ಇದಕ್ಕೆ 2 ಟೊಮೆಟೊ ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸಿ ಇದನ್ನು ನಾನು ಮುಚ್ಚಿಟ್ಟು ಬೇಯಿಸಿದ್ದೀನಿ. ಈಗ ಮಿಕ್ಸರ್ ಜಾರಿಗೆ ಒಂದು 4 ರಿಂದ 5 ಹಸಿಮೆಣಸಿನಕಾಯಿ, ಜೀರಿಗೆ ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಬೆಂದ ಸಬ್ಬಸಿಗೆ ಸೊಪ್ಪಿಗೆ ನಾನೀಗ ಈ ಮಸಾಲೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಮಿಕ್ಸರ್ ಜಾರನ್ನು ತೊಳೆದು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸಿ ಮತ್ತೆ ಇದನ್ನು ಮುಚ್ಚಿಟ್ಟಿದ್ದೀನಿ. ಈ ರುಬ್ಬಿ ಹಾಕಿದ ಮಸಾಲೆ ಇದಕ್ಕೊಂದು ಒಳ್ಳೆ ಘಮ ಕೊಡುತ್ತೆ. ಅದರ ನಂತರ ನಾನಿದಕ್ಕೆ ಬೇಯಿಸಿ ಇಟ್ಟಂತಹ ಹೆಸರು ಕಾಳನ್ನು ಹಾಕಿದ್ದೀನಿ. ನಾನಿದಕ್ಕೆ ಹೆಸರು ಕಾಳಿನ ನೀರನ್ನು ಸೇರಿಸಿಲ್ಲ, ನೀವು ಬೇಕಿದ್ರೆ ಸೇರಿಸಬಹುದು. ಈಗ ಕಾಯಿ ತುರಿಯನ್ನು ಸೇರಿಸಿದರೆ ನಮ್ಮ ಹೆಸರು ಕಾಳು ಪಲ್ಯ ರೆಡಿ.